ಇನ್ನು ಬೆಳಗಾವಿ ನೆಲ ಕರ್ನಾಟಕದ ಅವಿಭಾಜ್ಯ ಅಂಗ ಗಡಿ ಜಿಲ್ಲೆ ಮರಾಠಿಗರು ನಿಮ್ಮನ್ನ ಬೆಂಬಲ ಮಾಡೋದಿಲ್ಲ ಬೆಂಬಲ ಕೊಡೋದಿಲ್ಲ ಅಂತ ಉದ್ಧವ್ ಹೇಳಿಕೆಗೆ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಟಾಂಗ್ ಅನ್ನು ಕೊಟ್ಟಿದ್ದಾರೆ ಈ ಮಹಾರಾಷ್ಟ್ರ ಏನು ಪದೇ ಪದೇ ಗಡಿ ಕಿರಿಕನ್ನ ಮಾಡ್ತಾ ಇದೆ ಬೆಳಗಾವಿ ನೆಲ ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಇಲ್ಲಿನ ನಾಯಕರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ ಗಡಿ ಜಿಲ್ಲೆಯಲ್ಲಿ ಮರಾಠಿಗರು ಇದ್ದಾರೆ ಇಲ್ಲ ಅಂತಲ್ಲ ಆದರೆ ಅವರು ಯಾವುದೇ ಕಾರಣಕ್ಕೂ ನಿಮಗೆ ಬೆಂಬಲವನ್ನ ಕೊಡೋದಿಲ್ಲ ಅಂತ ಉದ್ಧವ್ ಹೇಳಿಕೆಗೆ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಟಾಂಗ್ ಅನ್ನು ಕೊಟ್ಟಿದ್ದಾರೆ ವೈಯಕ್ತಿಕವಾದ ಅನ್ಕೊಂಡಿದ್ದೀನಿ ಆದರೆ ಬೆಳಗಾವಿ ಗಡಿನಾಡು ಬೆಳಗಾವಿ ನೆಲ ಕರ್ನಾಟಕದ ಅವಿಭಾಜ್ಯ ಅಂಗ ಯಾರೇ ಏನೇ ಹೇಳಿದ್ರು ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಈಗಾಗಲೇ ವಾದ ಎಲ್ಲ ನಡೀತಾ ಇದೆ ಸೋ ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ ಕರ್ನಾಟಕ ರಾಜ್ಯದ ಒಬ್ಬ ಪ್ರಜೆಯಾಗಿ ಕನ್ನಡಿತಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ ಮರಾಠ ಸಮಾಜದ ಎಲ್ಲ ನನ್ನ ಬಾಂಧವರು ಬಹಳಷ್ಟು ಸಂತೋಷದಿಂದ ಕರ್ನಾಟಕದಲ್ಲಿದ್ದಾರೆ ಪದೇ ಪದೇ ರಾಜಕಾರಣ ಮಾಡಬೇಡಿ ಅಂತ ಹೇಳಿ ನಾನು ಉದ್ಧವ್ ಠಾಕ್ರೆ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಹೌದು ಅನೇಕ ನಮ್ಮ ಕನ್ನಡದವರು ಅಲ್ಲಿ ಇದ್ದಾರೆ ಯಾಕಂದ್ರೆ ಸೊಲ್ಲಾಪುರ ಆಗಿರಬಹುದು ಗಡಿಂಗ್ಲೇಜ್ ಆಗಿರಬಹುದು ಕೊಲ್ಲಾಪುರದಲ್ಲಿ ಆಗಿರಬಹುದು ಗಡಿನಾಡಿನಲ್ಲಿ ಕನ್ನಡದವರು ಇದ್ದಾರೆ ಮರಾಠಿಗರು ನಮ್ಮಲ್ಲೂ ಇದ್ದಾರೆ ಆದರೆ ಯಾರು ಮರಾಠಿಗರು ಕೆಲವೇ ಕೆಲವು ರಾಜಕಾರಣಿಗಳನ್ನು ಬಿಟ್ಟರೆ ಯಾವ ಮರಾಠಿ ಬಾಂಧವರಾಗಲಿ ಮದ್ದರಾಗಲಿ ನಾವು ಮಹಾರಾಷ್ಟ್ರಕ್ಕೆ ಹೋಗ್ತೀವಿ ಅಂತ ಯಾರು ಕಾಡ್ತಾ ಇಲ್ವಾ ನಾನು ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಗಡಿನಾಡಿನಲ್ಲಿ 5 ಕಾನ್ಸ್ಟಿಟ್ಯೂನ್ಸಿ ಬರ್ತವೆ 5 ವರ್ಷದ ಹಿಂದಿನ ಕನ್ನಡ ಮೀಡಿಯಂದಲ್ಲಿ ಮರಾಠಿಗರ ಸಂಖ್ಯೆ ಅಷ್ಟಿತ್ತು ಇವತ್ತು 5 ವರ್ಷದ ನಂತರ ಅಂದ್ರೆ ಮರಾಠಿಗರು ಕೂಡ ಕನ್ನಡ ಮೀಡಿಯಂ ಸ್ಕೂಲ್ಗೆ ಬರ್ತಾ ಇದ್ದಾರೆ ಕರ್ನಾಟಕದಲ್ಲಿ ಜಾಬ್ ಅಪರ್ಚುನಿಟಿ ಇದೆ ಅಂತ ಹೇಳಿ ಅವರ ನಮ್ಮ ಎಲ್ಲ ಒಂದು ಇದನ್ನ ಒಪ್ಪಿಕೊಳ್ಳುತ್ತಾ ಇದ್ದಾರೆ ಸುಮ್ಮನೆ ರಾಜಕಾರಣಕ್ಕೋಸ್ಕರ ಮಾತಾಡ್ತಾರೆ ಉದ್ಧವ್ ಠಾಕ್ರೆ ಅವರ ಬಗ್ಗೆ ಗೌರವ ಇದೆ ರಾಜಕಾರಣ ಮಾಡಕ್ಕೆ ಹೋಗಬೇಡಿ ಅದು ಅವರು ಇನ್ನು ಉದ್ಧವ್ ಠಾಕ್ರೆ ಪದೇ ಪದೇ ಉದ್ಧಟತನದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ನೆಲ ಗಡಿ ಜಲ ರಕ್ಷಣೆ ನಮ್ಮ ಜವಾಬ್ದಾರಿ ಅಂತ ಬೆಂಗಳೂರಲ್ಲಿ ಸಚಿವ ಅರವಿಂದ ಲಿಂಬಾವಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಈಗ ಎಲ್ಲಾ ನಾಯಕರು ಒಕ್ಕರಿನಿಂದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಉದ್ಧವ್ ಠಾಕ್ರೆ ಉದ್ಧಟತನದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಈ ನೆಲ ಗಡಿ ಜಲ ವಿಚಾರ ಬಂದ್ರೆ ರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ ಅಂತ ಸಚಿವ ಅರವಿಂದ ಲಿಂಬಾವಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ ಮೂಲಭೂತ ಭಾಷೆ ಯಾರದೇ ಆಗಲಿ ಅದು ಕನ್ನಡ ಕನ್ನಡವನ್ನು ಕಲಿಯಬೇಕು ಕನ್ನಡದ ಭಾಷೆ ಕರ್ನಾಟಕದ ಗಡಿ ಕರ್ನಾಟಕದ ಜಲ ಇದು ರಕ್ಷಣೆ ಮಾಡೋದು ನಮ್ಮೆಲ್ಲ ಸರ್ಕಾರದ ಕರ್ನಾಟಕದ ಜನತೆಯ ಜವಾಬ್ದಾರಿ ಠಾಕ್ರೆ ಅವರು ಉದ್ದಟತನದ ಹೇಳಿಕೆಯನ್ನು ಕೊಡೋದನ್ನು ನಿಲ್ಲಿಸಲಿ ಅನಗತ್ಯವಾಗಿ ಅವರ ರಾಜಕೀಯ ಸಮಸ್ಯೆಗಳು ಉಂಟಾದಾಗ ಈ ರೀತಿಯ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ದೇಶದ ಅಖಂಡತೆಯನ್ನು ಅವರು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ಅವರು ತಿಳ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಕಿವಿಮಾತನ್ನು ಹೇಳ್ತೀನಿ ಕನ್ನಡದ ಗಡಿ ಕನ್ನಡದ ಭಾಷೆ ಅದಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಯಾವುದೇ ಇರಲಿ ಮತ್ತು ಜನ ಅದನ್ನು ಬಿಟ್ಟುಕೊಡುವಂಥ ಪ್ರಶ್ನೆಯೇ ಉದ್ಭವ ಆಗಲ್ಲ ಸೊ ಕನ್ನಡಿಗರು ಎಲ್ಲೆಲ್ಲಿದ್ದಾರೆ ನಮ್ಮ ಮಹಾರಾಷ್ಟ್ರದಲ್ಲಿರ್ಬೋದು ದೆಹಲಿನಲ್ಲಿರ್ಬೋದು ವಿದೇಶದಲ್ಲಿರ್ಬೋದು ಅವರಿಗೆ ಆಯಾ ಸರ್ಕಾರಗಳು ಸವಲತ್ತು ಕೊಡೋದರಲ್ಲಿ ವಂಚಿತ ಮಾಡಿದರೆ ಅದನ್ನೂ ಕೊಡಿಸೋ ದೃಷ್ಟಿಯಿಂದ ಕರ್ನಾಟಕದ ಸರ್ಕಾರ ಮತ್ತು ನಾವೆಲ್ಲ ಅದಕ್ಕೆ ಹೋರಾಟ ಮಾಡ್ತೇವೆ